ಸಿಕ್ಕಿದೆ. ನಾನು ಹೋಗಿ ಸಾಯೋದಕ್ಕೆ ಏನಾದರೂ ತಗೊಂಡು ಬರ್ತೀನಿ. ನೀವಿಲ್ಲ ಇರಿ. ಭಾರತಿ, ಮಾನವಂತರ ಮನೆಯ ಮಗಳಾಗಿ ಹುಟ್ಟಿ ನನ್ನ ಪತಿಯಾಗಿ ಪಡೆದದ್ದಕ್ಕೆ ಕೈ ಎತ್ತಿದ್ದ ನಾನು ನೀಡ್ತಿದ್ದ ನಿನ್ನ ಕೈಯಿಂದ ಭಿಕ್ಷೆ ಬೇಡಿಸ್ಬಿಟ್ಟಲ್ಲೇ. ಭಾರತಿ, ಈ ನತದೃಷ್ಟಪದಿಲ್ಲ, ಕ್ಷಮಿಸ್ಬಿಡು. ರೀ ನೋಡಿ, ನಿಮ್ಮ ಆಸೆಯಂತೆ ನಾವು ಸಂತೋಷವಾಗಿರೋಣ. ನಾನು ನನ್ನ ಕೈಯಾರ ನಿಮಗೆ ತಿನ್ನಿಸ್ತೀನಿ, ನೀವು ನಿಮ್ಮ ಕೈಯಾರ ನನಗೆ ತಿನ್ನಿಸ್ರಿ. ಮೃಷ್ಟಾನ್ನವನ್ನು ನೀಡಬೇಕಾದ ಯಾರು ನೀವು? ಏನ್ ಮಾಡ್ತಾ ಇದ್ದೀರಾ? ಸಾಯುವಂಥದ್ದು ಏನಾಗಿದೆ ನಿಮ್ಗೆ? ಈ ರೀತಿ ಬೀದಿಲಿ ಭಿಕ್ಷೆ ಬೇಡಿ ಸಾಯುವಂತ ಪರಿಸ್ಥಿತಿ ಏನಾಗಿದೆ? ಯಾರು ನೀವು? ಅಣ್ಣ, ನೀವಾ? ಅಯ್ಯೋ ಅಯ್ಯಪ್ಪ, ಮಾನವಂತರ ಮನೆ ಮಗಳು, ಮಾನವಂತರ ಮನೆ ಅಳಿಯ, ನೀವುಗಳ ಈ ರೀತಿ ತಿರ್ಪೆ ಎತ್ತಿ ಬೀದಿಲ್ ಭಿಕ್ಷೆ ಬಿಡಿ ಸಾಯೋ ಪರಿಸ್ಥಿತಿ ಆದ್ರೂ ಏನ್ ಬಂತು ನಿಮ್ಗೆ? ಆನಂದ್, ಇದೆಲ್ಲ ನಮ್ಮ ಮನೆ ಬರ ಆನಂದ್. ನಾವು ಸಾಯ್ಬೇಕು ಅಂತ ನಮ್ಮ ಮನೇಲೆ ಬರ್ದಾಗ ಅದು ಯಾರಿಂದಲೂ ತಪ್ಸೋಕ್ ಸಾಧ್ಯ ಇಲ್ಲ. ನೋಡು, ದಯವಿಟ್ಟು ನಮ್ಮ ಮಟ್ಟಿಗೆ ನೀನು ಬರಬೇಡ. ನಾವೆಲ್ಲಿ ಅನಾಥ ಶವ ಹೋಗ್ಬಿಡ್ತೀವಿ ಅಂತ ಆ ದೇವರು ನಿನ್ನ ಕಳಿಸ್ಕೊಂಡಿದ್ದಾನೆ. ನಿನ್ನ ಕೈಯಾರ ನಮ್ಮನ್ನ ಸಂಸ್ಕಾರ ಮಾಡ್ಬಿಡು. ಅದ್ಗೆ ಏನ್ ಮಾತು ಅಂತ ಮಾತಾಡ್ತಾ ಇದ್ದೀರಾ? ನಿಮ್ಮ ಶವಗಳಿಗೆ ಬೆಂಕಿ ಇಡೋದಕ್ಕ ದೇವರು ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿರೋದು. ಅದ್ಗೆ ನಿಮ್ಮಗಳನ್ನ ಕಾಪಾಡಿ ನನ್ನ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ದೇವರು ನನ್ನನ್ನು ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ಇನ್ ಮುಂದೆ ನಾನು ಇನ್ ಮುಂದೆ ನಿಮ್ಮನ್ನು ಸಾಕ್ತೀನಿ. ನಡೀರಿ, ಮನೆಗೆ ಹೋಗೋಣ. ಭಾರತಿ, ಯಾರ ಸಹಾಯನೂ ನಮಗೆ ಬೇಕಾಗಿಲ್ಲ ಅಂತ ಅನಿಸುತ್ತೆ. ನಮ್ಮ ಆತ್ಮದ ಉಸಿರು ಪರಮಾತ್ಮ ಆತ್ಮ ಸೇರ್ಬೇಕೆಂದು ಆ ಭಗವಂತನ ನಿರ್ಣಯ ಇರುವಾಗ ಯಾರ ಸಹಾಯನೂ ನಮಗೆ ಬೇಕಾಗಿಲ್ಲ. ಅಣ್ಣ, ಏನಣ್ಣ ಈಗ ಹೇಳ್ತಾ ಇದ್ದೀರಾ? ನಾನು ನಿನಗೆ ಯಾರು ಆಗ್ಬಿಟ್ಟ? ನಿನ್ನ ರಕ್ತವನ್ನು ಹಂಚ್ಕೊಂಡು ಒಡ ಹುಟ್ಟಿದ ತಮ್ಮ ಕಾರಣ ನಾನು. ಅಣ್ಣ, ನಿನ್ನ ಆರೈಕೆಯಲ್ಲಿ ಬೆಳೆದು ನಿನ್ನ ಸೇವೆನ ಮಾಡಲಿಕ್ಕೆ ಬಂದು ನಿಂತಿದ್ದೀನಿ. ನಾನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟವನು ಅಂತ ನನ್ನಿಂದ ದೂರ ಹೋಗ್ಬೇಡ ಅಣ್ಣ, ನನ್ನಿಂದ ದೂರ ಹೋಗ್ಬೇಡ. ನಿನ್ ಕಾಲು ಹಿಡ್ಕೊತೀನಿ. ನೀನಲ್ಲಪ್ಪ ಕೆಟ್ಟ ನಕ್ಷತ್ರ ನಾನಪ್ಪ, ನಾನು ಕೊಡಬಾರ್ದ ಕಷ್ಟಗಳನ್ನ ನೋವುಗಳನ್ನ ಕೊಟ್ಟು ಈ
ಕಾಲಿಂದ ನಿನಗೆ ಬಂದಲ್ಲೋ ಅದಕ್ಕೆ ಅದಕ್ಕೆ ಆ ದೇವರೇ ನನ್ನ ಕಾಲ ಶಿಕ್ಷೆ ಕೊಟ್ಟಿದ್ದಾರೆ. ಹೋಗು, ಎಲ್ಲಾದ್ರೂ ಸುಖ ಬಾಳು. ಈ ಪಾಪಿ ಹಣ್ಣ ಮೇಲೆ ಯಾಕಪ್ಪ ಅಣ್ಣ ಯಾಕಪ್ಪ ಹೊರಟಾಗೋ. ಅಣ್ಣ, ನಮ್ಮ ದೇಹಗಳು ಬೇರೆ ಬೇರೆ ಇರ್ಬೋದು, ಆದ್ರೆ ನಮ್ಮ ಜೀವ ಒಂದೇ ಕಣಣ್ಣ. ಅಣ್ಣ, ನೀನ್ ಇಲ್ಲದೆ ಇರೋ ನನ್ನ ಜೀವನ ಸತ್ತೋಗಿಲ್ಲ ಎಣದಂತೆ ಅಣ್ಣ. ಅಣ್ಣ, ಈ ನಿನ್ನ ಪ್ರಾಣ ನಿನ್ಗೋಸ್ಕರ ಯಾವಾಗ್ಲೂ ಇರ್ತದೆ ಅಣ್ಣ. ಕೆಟ್ಟ ನಕ್ಷತ್ರಗಳು ನಿನ್ನನ್ನು ಕೇಳಿದೆ ನಾನು ಒಂದು, ಆತನೇ ಬಂದು ಕಾಪಾಡಿದ ಎಂದು. ಇದುವೇ ಸೋದರ ಸಂಬಂಧ, ಮರೆಯದ ಮಾಣಿಕ್ಯ ಸಂಬಂಧ. ಅಣ್ಣ, ನಿಜವಾಗ್ಲೂ ನಿನ್ ಕಾಲಿಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಇನ್ ಮುಂದೆ ಈ ಊರ್ಗೋಲಾಗಿ ನಾನು ಇರ್ತೀನಿ ಅಣ್ಣ, ನಾನು ಇರ್ತೀನಿ. ಬನ್ನಿ ನಮ್ಮ ಮನೆಗೆ ಹೋಗೋಣ. ಆನಂದು ನಮ್ಮ ಮಗ ಕಣ್ರಿ, ಹೋಗೋಣ. ದೇವರ ಆಟ ಬಲ್ಲವರ್ಯಾರು, ಆತನ ಎದಿರು ನಿಲ್ಲುವರ್ಯಾರು. ಹೇಳದ ಸುಖವ ಕೊಡುವ, ಹೇಳದ ದುಃಖವ ಕೊಡುವ, ತನ್ನ ಮನದಂತೆ ಗಾಡಿ ನಮಗೆ ನಗನಗದ